ಅದ್ರ ಜೊತೆಗೆ ಈ ತುಂಬಿದ ಮನೆಯಿಂದ ನನ್ನ ದೂರ ಮಾಡಿ ನಿಮ್ ಮನೆ ಅಳಿಯನಾಗಿ ಮಾಡ್ಕೊಳ್ಳೋ ಕೆಟ್ಟ ಉದ್ದೇಶ ಇದೆ ನಿಮ್ಗೆ. ಹೇ ಕೃಷ್ಣ, ಏನೋ ನಿನ್ನ ಮಾತಿನ ಅರ್ಥ? ದೊಡ್ಡವ್ರ ಎದುರುಗಡೆ ಈ ರೀತಿ ಎಲ್ಲ ಮಾತಾಡ್ತಾರೇನೋ? ಇವರು ನಿನ್ ಮಾವ, ಅವ್ರೇನೇ ಮಾಡಿದ್ರು ನಿನ್ನ ಮತ್ತು ವಂಶಿ ಒಳ್ಳೇದಕ್ಕೆ ತಾನೇ ಮಾಡಿರ್ತಾರೆ. ಅವ್ರಿಗೆ ಬಾಯಿ ಬಂದಾಗ ಮಾತಾಡ್ತೀಯ. ಮೊದಲು ಇವ್ರ ಹತ್ರ ಕ್ಷಮೆ ಕೇಳು. ಕೃಷ್ಣ, ನಿನಗೆ ಕೈ ಮುಗಿತೀನಿ. ನಮ್ಮಪ್ಪ ಅಮ್ಮ ಮಾತಾಡ್ದವ್ರಲ್ಲ ಅಂತ ನಿನಗೂ ಚೆನ್ನಾಗಿ ಗೊತ್ತು. ದಯವಿಟ್ಟು ಈ ತರ ಮಾತಾಡ್ಬೇಡ ಪ್ಲೀಸ್. ನೀವು ಮಾತಾಡ್ಬೇಡಿ. ಎಲ್ಲ ನಿಮ್ಮಿಂದನೇ ಆಗಿರೋದು. ಇಷ್ಟಕ್ಕೆಲ್ಲ ಮುನ್ನುಡಿ ಬರ್ದಿದ್ದೆ ನೀವು. ಅಬ್ಬಾ ಮಾಯಾ, ಆ ಕೃಷ್ಣನ್ನ ನಾನು ಏನು ಅನ್ಕೊಂಡಿದ್ದೆ ನೋಡ್ದ್ಯಾ? ವಂಶಿ ಮನೆಯವ್ರಿಗೆ ಸರಿಯಾಗಿ ಕೊಡ್ತಿದ್ದಾನೆ. ಹೌದಮ್ಮ, ಅಣ್ಣನ ಮಾತನ್ನ ತಮ್ಮ ಇವತ್ತು ಭರ್ಜರಿಯಾಗಿ ಆಡ್ತಿದ್ದಾನೆ. ಇವತ್ತು ನಂಗೆ ತುಂಬಾ ಖುಷಿ ಆಗ್ತಿದೆ. ನಮ್ಮ ಟೈಮ್ ಬರ್ಬೇಕಿತ್ತು, ಈಗ ಬಂತು ಅಷ್ಟೇ. ಹೌದಮ್ಮ, ನಾವಷ್ಟ್ ಕಷ್ಟಪಟ್ಟಿದ್ದಕ್ಕೂ ಇವತ್ ಸಾರ್ಥಕ ಅನ್ನಿಸ್ತಿದೆ. ಈ ನಳಿನಿ ಅನ್ಕೊಂಡಿರೋದನ್ನ ಸಾಧಿಸ್ತಾಳೆ, ಸುಮ್ನೆ ಬಿಡಲ್ಲ. ನೀನ್ ಬಿಡಮ್ಮ, ನೀನ್ ಎಲ್ಲೋ ಇರ್ಬೇಕಾಗಿತ್ತು. ಮಾಯಾ, ಅಯ್ಯೋ, ಅವನು ಅವ್ರ ಅಕ್ಕನ ಮಾತಿಗೆ ಬೆಣ್ಣೆ ತರ ಕರ್ಗೋಗ್ತಾನೆ ಅನ್ಕೊಂಡೆ. ಆದ್ರೆ ಇಲ್ಲ ಬಿಡು, ನನ್ನ ಅಳಿಯ ಬೆಂಕಿ ಆದ್ರೆ ಅವನ್ ತಮ್ಮ ಜ್ವಾಲಾಮುಖಿ. ಇವತ್ತಿಂದ ಅಸಲಿ ಆಟ ಶುರು. ಇನ್ನೇನ ಆಟ ಆಡ್ತಾರೋ ನೋಡೋಣ ಬಾ. ಏನೋ ಆಗಿದೆ ಕೃಷ್ಣ ನಿನ್ಗೆ? ಯಾಕೋ ಈ ತರ ಮಾತಾಡ್ತಿದ್ಯಾ? ಇರೋ ಸತ್ಯನೇ ಹೇಳ್ತಾ ಇರೋದು. ಯಾವ್ದ್ ಸತ್ಯ? ನಿನ್ನ ಅಣ್ಣನ ಪ್ರೀತಿಯಲ್ಲಿ ನಿನ್ ಕಣ್ ಕಟ್ಟೋಗಿದೆ ಅಷ್ಟೇ. ಒಂದಲ್ಲ ಒಂದಿನ ನಿನಗ್ ಸತ್ಯ ಏನು ಅಂತ ಗೊತ್ತಾಗೇ ಆಗತ್ತೆ. ನೀವು ಹೇಳಿದ ತರನೇ ಇರ್ಬೋದು, ಆದ್ರೆ ಆ ಪ್ರೀತಿಯಿಂದ ಯಾರಿಗೂ ನೋವಾಗಲ್ಲ. ಕೆಲವರು ಪ್ರೀತಿ ಹೆಸರಲ್ಲೇ ಮನೆ ಹೊಡಿತಾರೆ, ನಂಬಿಕೆ ದ್ರೋಹ ಮಾಡ್ತಾರೆ. ಕೃಷ್ಣ, ದಯವಿಟ್ಟು ವಿನಾಕಾರಣ ನಮ್ಮಪ್ಪ ಅಮ್ಮನ್ ಬೈಬೇಡ. ಅವ್ರು ಏನೂ ತಪ್ಪು ಮಾಡಿಲ್ಲ. ಭಾವ ಏನೋ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ನೀನು ಕೂಡ ಯೋಚನೆ ಮಾಡದೆ ಮಾತಾಡಿ ಎಲ್ರ ಮನ್ಸಿಗೂ ನೋವು ಮಾಡಬೇಡ. ನನಗೆ ನಮ್ಮ ಅಣ್ಣನೇ ಎಲ್ಲ. ನೀವು ಅವ್ರ ಬಗ್ಗೆ ಮಾತಾಡಬೇಡಿ. ಆ ಯೋಗ್ಯತೆ ನಿಮಗಾಗ್ಲಿ ಈ ನಿಮ್ಮ ಮನೆಯವ್ರಿಗಾಗ್ಲಿ ಇಲ್ಲ. ಕೃಷ್ಣ, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ಇವತ್ತೇನಾದ್ರೂ ನಿನ್ ಮೈ ಮೇಲೆ ದೆವ್ವ ಸೇರ್ಕೊಂಡಿದ್ಯಾ? ಸ್ವಲ್ಪ ಸುಮ್ನೆ ಇರೋ. ಬಸ್ಸು, ಕೃಷ್ಣನ್ಗೆ ಸುಮ್ನಿರು ಅಂತ ಹೇಳ್ಬೇಡ. ಅವ್ನ್ ಸರಿಯಾಗಿ ಮಾತಾಡ್ತಾ ಇದ್ದಾನೆ. ಕೃಷ್ಣ, ನೀನ್ ಸರಿಯಾಗಿ ಮಾತಾಡ್ತಾ ಇದೀಯಪ್ಪ. ಈ ಮನೇಲಿ ಯಾರಿಗೂ ಅರ್ಥ ಆಗದೆ ಇರೋ ಸದ್ಯ ನಿನಗರ್ಥ ಆಯ್ತಲ್ಲ, ಅದೇ ಖುಷಿ. ನೀನ್ ಹೇಳಿದ್ರಲ್ಲಿ ಸತ್ಯ ಇದೆ. ಈ ಮನೆ ಮುರಿಬೇಕು ಅಂತ ಬಂದಿರೋರ್ನ ಯಾರನ್ನು ಸುಮ್ನೆ ಬಿಡ್ಬೇಡ ನೀನು. ಇದಕ್ಕೆಲ್ಲ ಸೂತ್ರಧಾರರ್ ಯಾರು ಅಂತ ನನಗ್ ಚೆನ್ನಾಗ್ ಗೊತ್ತು. ಇಲ್ ಮಧ್ಯದಲ್ಲಿ ಬಂದು ತಲೆ ಹಾಕೋದಾಗ್ಲಿ ಬಾಯಿ ಮಾಡೋದಾಗ್ಲಿ ಮಾಡಿದ್ರೆ ನಾನ್ ಸುಮ್ನೆ ಇರಲ್ಲ. ಸುಮ್ನೆ ಹೋಗ್ತಾ ಇರಿ. ಅಯ್ಯೋ ಬಸ್ಸು, ಯಾರಿಂದ ಈ ತರ ಆಗ್ತಿದೆ ಅಂತ ಕೃಷ್ಣನೇ ಬಾಯ್ ಬಿಟ್ಟು ಹೇಳಿದಾನಲ್ಲ. ಮುಚ್ಚು ಬಾಯ್. ನಾಲ್ಗೆ ಬಿಗಿ ಹಿಡ್ದು ಮಾತಾಡು. ನಿನ್ ಕೆಟ್ಟ ಬುದ್ಧಿನೆಲ್ಲ ಕೃಷ್ಣನ್ ತಲೆಗ್ ತುಂಬ್ಸಕ್ ಬಂದ್ರೆ ನಾನ್ ಮನುಷ್ಯಲಾಗೇ ಇರಲ್ಲ. ನಾನು ಈ ಕುಟುಂಬದ ಮೇಲಿರೋ ಕಾಳಜಿಯಿಂದ ಇರೋ ಸತ್ಯನ್ ಹೇಳ್ತಿದ್ದೀನಿ. ಏ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ. ನೀನ್ ಯಾರು, ನಿನ್ ಮಗಳು ಎಂಥವಳು ಅಂತ ಎಲ್ಲರಿಗೂ ಗೊತ್ತು. ಹಾವಿಗೆ ಹಾಲೆರೆದ್ರೆ ವಿಷ ಕಕ್ಕದನ್ನ ಬಿಡುತ್ತಮ್ಮ. ನಮ್ಮ ಮನೆ ಒಳಗೆ ಸೇರಿಸ್ಕೋಬೇಡಿ ಅಂತ ನಾನು ನನ್ನ ಮಗನಿಗೆ ಬಡ್ಕೊಂಡೆ. ನನ್ನ ಮಾತನ್ನು ಕೇಳದೆ ವಿಷ ಜಂತುಗಳು ನಿಮ್ಮನ್ನ ಒಳಗಡೆ ಬಿಟ್ಕೊಂಡಿದ್ದಾನೆ.
ಅಂಥದ್ರಲ್ಲಿ ಮಾತಾಡ್ತೀಯಾ? ನಾವು ನನ್ನ ತಮ್ಮನ ಮುಖ ನೋಡ್ಕೊಂಡು ಎಲ್ಲಾನು ಸಹಿಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ನೀವು ಒಂದಿನಾದ್ರೂ ಈ ಮನೆ ಬಗ್ಗೆ ಯೋಚನೆ ಮಾಡಿದೀರಾ? ಅಯ್ಯೋ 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 ಅಯ್ಯೋ, ನನಗೆ ಈ ಮನೇಲಿ 3 ಕಾಸಿನ ಬೆಲೆ ಇಲ್ವಲ್ಲ. ನೋಡ್ದಿನೇ ಮಯ್ಯ, ನೋಡ್ದ್ಯಾ ಇವರೆಲ್ಲ ನನಗೆ ಹೇಗೆ ಅವಮಾನ ಮಾಡ್ತಿದ್ದಾರೆ ಅಂತ. ಇವ್ರಿಗೆಲ್ಲ ನನ್ನ ಅಳಿಯನೇ ಸರಿ. ಮಯ್ಯ, ಫೋನ್ ಮಾಡು, ಅಳಿಯಂದ್ರಿಗೆ ಫೋನ್ ಮಾಡು. ಮಾಡು. ಇವತ್ತು ನಾವಾ ಅಂತ ನೋಡೇ ಬಿಡೋಣ. ಮಾಡು. ಆಯ್ತು, ನೋಡೇ ಬಿಡೋಣ. ಮಯ್ಯ, ಫೋನ್ ಮಾಡು, ಅಳಿಯಂದ್ರಿಗೆ ಫೋನ್ ಮಾಡು. ಸಾಕ್, ನಿಲ್ಲಿಸ್ತೀರ ಎಲ್ರು? ನಿಮ್ಮೆಲ್ಲರಿಂದ, ಅದರಲ್ಲೂ ನಿಮ್ಮ ಅಪ್ಪ ಅಮ್ಮನಿಂದ ನಮ್ಮ ಅಣ್ಣನ ನೆಮ್ಮದಿ ಹಾಳಾಗ್ತಾ ಇದೆ. ಕೃಷ್ಣ, ನಮ್ಮ ಅಪ್ಪ ಅಮ್ಮ ಯಾವತ್ತು ಈ ಮನೆಗೆ ಒಳ್ಳೇದನ್ನೇ ಬಯಸ್ತಾರೆ ಹೊರತು ಕೆಟ್ಟದಲ್ಲ ಕಣೋ. ಈ ಮನೆ ಒಡೆಯೋದಕ್ಕೆ ಯೋಚನೆ ಮಾಡ್ತಾ ಇರೋದು ಒಳ್ಳೇದ್ ಮಾಡೋದಕ್ಕ? ನಿಮ್ಮಪ್ಪ ಒಬ್ಬ ದೊಡ್ಡ ಮನೆ ಹಾಳ. ಕೃಷ್ಣ, ಯಾರನ್ನ ನೋಡಿ ಏನ್ ಮಾತಾಡ್ತಿದ್ಯಾ? 10 ಹಳ್ಳಿ ಜನ ಇವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೋತಾರೆ. ಇವ್ರ ನ್ಯಾಯ ಹೇಳಲಿ ಅಂತ. ವಿಷಯ ಗೊತ್ತಿಲ್ದೆ ಬಾಯಿಗೆ ಬಂದಾಗ ಮಾತಾಡ್ಬೇಡ. ನೀನ್ ಹೇಳ್ದಲ್ಲ ಇದಕ್ಕೆಲ್ಲ ಕಾರಣ ನಾವು ಅಂತ. ಇದಕ್ಕೆಲ್ಲ ಕಾರಣ ನಾವಲ್ಲ, ಇಲ್ಲಿ ನಿಂತಿದಾರಲ್ಲ ಇವರು ಇದಕ್ಕೆಲ್ಲ ಕಾರಣ. ನಿನ್ನ ಅಣ್ಣನ ಮೇಲಿರೋ ನಿನ್ ಕುರುಡು ಪ್ರೀತಿ ಇದಕ್ಕೆಲ್ಲ ಕಾರಣ. ಅಲ್ಲ ಕೃಷ್ಣ, ನನ್ ಮಗಳು ಬೆಳಗ್ಬೇಕಾಗಿರೋ ಈ ಮನೆನ ನಾವ್ ಹಾಳು ಮಾಡ್ತೀವ? ಏನು ಅಂತ ಮಾತಾಡ್ತಿದ್ಯಾ ನೀನು? ಅಯ್ಯೋ ಬೇಡಿ ಬಿಗ್ರೆ, ಅವನೇನೋ ಕೋಪದಲ್ಲಿ ಏನೋ ಒಂದೆರಡು ಮಾತಾಡ್ಬಿಟ್ಟ. ಅವನ್ನ ದಯವಿಟ್ಟು ಕ್ಷಮಿಸಿ. ಏ ಬಾಪ, ಅವ್ರ ಹತ್ರ ಕ್ಷಮೆ ಕೇಳ್ಕೊ. ಬಾ. ಅಮ್ಮ, ಕೈ ಬಿಡಮ್ಮ ನೀನು. ನಾನ್ಯಾಕಮ್ಮ ಕ್ಷಮೆ ಕೇಳಲಿ? ತಪ್ಪು ಮಾಡಿರೋದು ಇವರು. ನಮ್ಮ ಅಣ್ಣನ ನೆಮ್ಮದಿ ಹಾಳು ಮಾಡಿರೋದು ಇವರು. ತೋಟದ ಕೆಲಸ ಮಾಡಕ್ಕೆ ಜನ ಬೇಕು ಅಂತ ನಮ್ಮ ಮನೆ ಹೊಡೆದು ನನ್ನನ್ನ ಇವ್ರ ಮನೆ ಅಳಿನಾಗ ಮಾಡ್ಕೊಬೇಕು ಅನ್ಕೊಂಡಿದ್ದಾರೆ. ಇವ್ರಗಳ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತಿದೆ. ಏ ಕೃಷ್ಣ, ಯಾವಾಗ್ಲೂ ನಿನ್ನ ನಾಲ್ಗೆ ಎಷ್ಟು ಉದ್ದ ಆಯ್ತು? ಅದಕ್ಕೆ ನಿಜವಾಗ್ಲೂ ನಿನ್ನ ತಮ್ಮನೇನೋ? ನನ್ನ ತಮ್ಮ ಕೃಷ್ಣನೇನೋ? ಅಯ್ಯೋ ದೇವ್ರೆ,